ಬದಲಾಗ್ತಿರುವಂತಹ ಶಿಕ್ಷಣದ ಆಯಾಮಗಳಿಗೆ ಅನುಗುಣವಾಗಿ ಆ ಶಾಲೆಗಳನ್ನು ಶಿಕ್ಷಣ ಇಲಾಖೆಯ ಸರ್ಕಾರಿ ಕಚೇರಿಗಳನ್ನು ಅರ್ಥಪೂರ್ಣ ಚಿತ್ರಗಳಿಂದ ಆಕರ್ಷಣೀಯವಾಗಿಸುವಂತದ್ದು ಮೂಲ ಉದ್ದೇಶವಾಗಿ ನಿಟ್ಟುಕೊಂಡು ಅದರ ಜೊತೆಗೆ ಬದಲಾಗ್ತಿರುವಂತಹ ಶಿಕ್ಷಣದ ಆಯಾಮಗಳಿಗೆ ಅನುಗುಣವಾಗಿ ರಾಷ್ಟ್ರೀಯ ಶಿಕ್ಷಣ ನೀತಿ ಆಗಿರಬಹುದು ಕಲಾ ಸಮ್ಮಿಳಿತ ಕಲಿಕೆ ಆಗಿರಬಹುದು ಇಂತೆಲ್ಲ ಪರಿಕಲ್ಪನೆಗಳನ್ನು ಎಲ್ಲರಿಗೂ ಒಂದಷ್ಟು ಹೊತ್ತು ಆಲೋಚನೆ ಮಾಡುವಂತಹ ಪ್ರೇರೇಪಿಸುವಂತಹ ಚಿತ್ರಗಳನ್ನು ಅಲ್ಲಿ ಬೆಳೆಯುವಂತಹ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ ವಿಶೇಷತೆ ಏನು ಹೇಳಿದರೆ ನಮ್ಮ ವಲಯದ ಚಿತ್ರಕಲಾ ಶಿಕ್ಷಕರನ್ನೇ ಬಳಸಿಕೊಂಡು ಅವರೇ ಸ್ವಯಂ ಪ್ರೇರೇಪಿತರಾಗಿ ಈ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವಂತದ್ದು ಇಲ್ಲಿರುವಂತಹ ಚಿತ್ರಗಳು ಮೊದಲ ಈ ಗೋಡೆಯಲ್ಲಿ ಇರುವಂತದ ಎಲ್ಲ ಚಿತ್ರಗಳು ಸಮೇತ ರಾಷ್ಟ್ರೀಯ ಶಿಕ್ಷಣ ನೀತಿ ನೂತನ ಶಿಕ್ಷಣ ನೀತಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಹೊಸ ಪರಿಕಲ್ಪನೆಗಳನ್ನು ನಾವು ಈಗ ಕೇಳ್ತಾ ಇದ್ದೇವೆ ಉದಾಹರಣೆಗೆ ಫೌಂಡೇಶನ್ ಲಿಟರಸಿ ಅಂಡ್ ನ್ಯೂಮರಸಿ ಆಗಿರಬಹುದು ಡಿಜಿಟಲ್ ಲಿಟರಸಿ ಆಗಿರಬಹುದು ಕಂಪ್ಯೂಟೇಷನಲ್ ಥಿಂಕಿಂಗ್ ವೊಕೇಷನಲ್ ಎಜುಕೇಷನ್ ಇನ್ಕ್ಲೂಸಿವ್ ಎಜುಕೇಷನ್ ಸ್ಕಿಲ್ ಬೇಸ್ಡ್ ಎಜುಕೇಷನ್ ಎಲ್ಲ ಹೊಸ ಪರಿಕಲ್ಪನೆಗಳು ಆ ಚಿತ್ರಗಳ ಮೂಲಕ ಜನಸಾಮಾನ್ಯರಿಗೆ ಎಲ್ಲರಿಗೂ ಅದನ್ನು ಪರಿಚಯಿಸುವಂಥ ಒಂದು ಚಿಕ್ಕ ಪ್ರಯತ್ನ ಇದಾಗಿರ್ತದೆ ಇಲ್ಲಿರುವಂಥ ಚಿತ್ರಗಳೆಲ್ಲವೂ ಪ್ರಸ್ತುತ ಏನೆಲ್ಲ ಬದಲಾಗ್ತಾ ಉಂಟು ಶಿಕ್ಷಣದ ಆಯಾಮಗಳು ಅದಕ್ಕೆ ಅನುಗುಣವಾಗಿ ಚಿತ್ರಗಳನ್ನು ಇಲ್ಲಿ ರೂಪಿಸಿರುವಂಥದ್ದು ಇವೆಲ್ಲವೂ ರಾಷ್ಟ್ರೀಯ ಶಿಕ್ಷಣ ನೀತಿಯ ಬಗ್ಗೆ ಪರಿಚಯಿಸುವಂಥ ಪ್ರಯತ್ನ ಆಗಿದ್ದರೆ ಮುಂದೆ ಹೋದ ಹಾಗೆ ಪ್ರಾದೇಶಿಕ ಕಲಾ ಪ್ರಕಾರಗಳನ್ನು ಪರಿಚಯಿಸುವಂಥದ್ದು ಮತ್ತೊಂದು ಗೋಡೆಯಲ್ಲಿ ಆಜಾದಿ ಕಿ ಅಮೃತ್ ಮಹೋತ್ಸವ 75ನೇ ಅಮೃತ ಮಹೋತ್ಸವದ ಪ್ರಯುಕ್ತ ಅದನ್ನು ಪ್ರತಿನಿಧಿಸುವಂಥ ಚಿತ್ರಗಳು ಮತ್ತೊಂದು ಗೋಡೆಯಲ್ಲಿ ಸರ್ಕಾರದ ಯೋಜನೆಗಳನ್ನು ಶಿಕ್ಷಣದ ಸಾರ್ವತ್ರೀಕರಣದಲ್ಲಿ ಇಲಾಖೆ ರೂಪಿಸಿರುವಂಥ ಕಾರ್ಯಕ್ರಮಗಳನ್ನು ಜನರಿಗೆ ಪರಿಚಯಿಸುವಂಥದ್ದು ಮಧುಬನಿ ಚಿತ್ರಕಲಾ ಪ್ರಕಾರ ಮತ್ತೊಂದು ಶಿಕ್ಷಕರ ತರಬೇತಿ ಕೊಠಡಿಯಲ್ಲಿ ಇಂಟಿಗ್ರೇಟೆಡ್ ಎಜುಕೇಷನ್ ಅನ್ನುವಂತೆ ನಾನು ಕೇಳ್ತಾ ಇದ್ದೇವೆ ಈಗ ಅದನ್ನು ಶಿಕ್ಷಕರು ಪ್ರತಿಯೊಬ್ಬರೂ ಆಲೋಚಿಸಬೇಕು ತಮ್ಮ ತರಗತಿ ಬೋಧನೆಯಲ್ಲಿ ಅದನ್ನು ಅಳವಡಿಸಿಕೊಳ್ಬೇಕನ್ನೋ ನಿಟ್ಟಿನಲ್ಲಿ ಅದಕ್ಕೆ ಪೂರಕವಾದಂಥ ಚಿತ್ರಗಳನ್ನು ಗೋಡೆಗಳಲ್ಲಿ ಬರೆದಿರುವಂಥದ್ದು ನೈಜವಾಗಿದ್ದು ಕೆಲವೊಂದೊಂದು ನೈಜವಾಗಿವೆ ಕೆಲವೊಂದೊಂದು ಅಮೂರ್ತ ಮತ್ತು ನೈಜವನ್ನು ಮಿಕ್ಸ್ ಮಾಡಿ ಮಾಡಿರುವಂತಹ ಚಿತ್ರಗಳು ಹೆಚ್ಚಿನ ಚಿತ್ರಗಳನ್ನು ನಾವು ನೋಡಿರ್ಬೋದು ಇಲ್ಲಿ ನೀವು ಕಾಣಬಹುದು ಕೆಲವು ಚಿತ್ರಗಳು ನೈಜವಾಗಿ ಬೇರೆ ಪ್ರಾದೇಶಿಕವಾಗಿರುವಂತಹ ನೃತ್ಯ ಪ್ರಕಾರಗಳನ್ನು ಒಳಗೊಂಡಿವೆ ಇನ್ನು ಕೆಲವು ಶಿಕ್ಷಣಕ್ಕೆ ರಾಷ್ಟ್ರೀಯ ಶಿಕ್ಷಣಕ್ಕೆ ನೀತಿಗೆ ಸಂಬಂಧಪಟ್ಟ ಹಾಗೆ ಒಳಗೊಂಡಿದೆ ಹೆಚ್ಚಿನ ಕಡೆಗಳಲ್ಲಿ ಈಗ ಇದು ಸಂಪನ್ಮೂಲ ಕೇಂದ್ರವಾಗಿರುವ ಕಾರಣ ನಾವು ರಚಿಸಿರುವಂತಹ ಚಿತ್ರಗಳು ಮುಂದೆ ಅಂದರೆ ಇಲ್ಲಿ ಎಷ್ಟೋ ಬೇರೆ ಬೇರೆ ತರಗತಿಗಳು ನಡೀತವೆ ಬೇರೆ ಬೇರೆ ಸೆಮಿನಾರ್ಗಳು ನಡೀತವೆ ಬೇರೆ ಬೇರೆ ಶಿಕ್ಷಕರು ಬರ್ತಾರೆ ಬೇರೆ ಬೇರೆ ಆಯಾಮದಲ್ಲಿ ಇದನ್ನು ನೋಡಬೇಕು